ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಒನ್ ಇಂಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಐಸಿಸಿಗೆ ಡಕ್ವರ್ತ್ ಲೂಯಿಸ್ ನಿಯಮ ಬಹುಶಃ ಅರ್ಥವಾಗಿಲ್ಲ ಅಂತ ಭಾರತ ಕ್ರಿಕೆಟ್ ತಂಡದ ಮಾಜಿ ನಾಯಕ ಮಹೇಂದ್ರ ಸಿಂಗ್ ಧೋನಿ ಅವರು ವ್ಯಂಗ್ಯವಾಡಿರುವಂಥದ್ದು. ವಿರಾಟ್ ಕೊಹ್ಲಿ ಫೌಂಡೇಶನ್ ಕಾರ್ಯಕ್ರಮದಲ್ಲಿ ವೀಕ್ಷಕ ವಿವರಣೆಗಾರ ಅಲನ್ ವಿಕೆನ್ಸ್ ಅವರು ಡಕ್ವರ್ತ್ ಲೂಯಿಸ್ ನಿಯಮದ ಬಗ್ಗೆ ಕೇಳಿದಾಗ, ಧೋನಿ ನೀವು ತುಂಬ ವರ್ಷಗಳಿಂದ ಕ್ರಿಕೆಟನ್ನು ಆಡ್ತಿದ್ದೀರಾ, ಹೀಗಾಗಿ ನಿಮ್ಮನ್ನು ಒಂದು ಪ್ರಶ್ನೆಯನ್ನು ಕೇಳ್ತೇನೆ, ಡಕ್ವರ್ತ್ ಲೂಯಿಸ್ ನಿಯಮ ನಿಮಗೆ ಅರ್ಥವಾಗಿದೆಯಾ ಅಂತ ವಿಕೆನ್ಸ್ಗೆ ಪ್ರಶ್ನೆಯನ್ನು ಮಾಡ್ತಾರೆ. ಇದಕ್ಕೆ ಉತ್ತರವನ್ನು ನೀಡಿದಂಥ ಧೋನಿ, ಸ್ವತಃ ICCಗೆ ಈ ಒಂದು ನಿಯಮ ಅರ್ಥ ಆಗಿಲ್ಲ ಅಂತ ಅನಿಸುತ್ತೆ ಅಂತ ನಗುತ್ತಾ ಉತ್ತರವನ್ನು ಕೊಡ್ತಾರೆ. ಈ ಒಂದು ಪ್ರಶ್ನೆ ಏನಕ್ಕೆ ಬಂತು ಅಂತ ನೀವು ಯೋಚನೆ ಮಾಡಿದ್ರೆ, ಚಾಂಪಿಯನ್ಸ್ ಟ್ರೋಫಿ ಲಂಡನ್ನಲ್ಲಿ ಆಗ್ತಾ ಇದೆ. ಈ ಒಂದು ಲಂಡನ್ನಲ್ಲಿ ಈಗ ಮಳೆಗಾಲ ಅಂತ ಹೇಳ್ಬೋದು. ಈ ಮಳೆಗಾಲದಲ್ಲಿ ಚಾಂಪಿಯನ್ಸ್ ಟ್ರೋಫಿಯನ್ನು ಆಡಿಸ್ತಿರೋದು ಒಂದು ತಪ್ಪು ಅಂತ ಹೇಳ್ಬೋದು. ಎಲ್ಲ ಪಂದ್ಯಗಳು ಕೂಡ ಮಳೆಯಿಂದ ರದ್ದಾಗ್ತದೆ ಅಥವಾ ತುಂಬ ಪಂದ್ಯಗಳು ಈ ಒಂದು ಡಕ್ವರ್ತ್ ಲೂಯಿಸ್ ಮೆಥಡ್ನ ಪ್ರಕಾರ ಫಲಿತಾಂಶ ಹೊರಬರ್ತಿರುವಂಥದ್ದು. ಅದು ಎಷ್ಟು ಸರಿ, ಅದನ್ನು ಅದರಲ್ಲಿ ಆ ಒಂದು ನಿಯಮದಲ್ಲಿ ಏನಾದರೂ ಚೇಂಜಸ್ಸನ್ನು ಮಾಡಬೇಕಾ, ಒಂದು ಸರಿ ನೀವು ನೋಡ್ಬೋದು. ನಿನ್ನೆ ಪಂದ್ಯದಲ್ಲಿ ಪಾಕಿಸ್ತಾನ ಮತ್ತು ಸೌತ್ ಆಫ್ರಿಕಾ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ಗೆಲ್ಲುವಂಥ ಚಾನ್ಸ್ ಇತ್ತು, ಆದರೆ ಡಕ್ವರ್ತ್ ಲೂಯಿಸ್ ಮೆಥಡ್ನ ಪ್ರಕಾರ ಪಾಕಿಸ್ತಾನಕ್ಕೆ ಜಯವನ್ನು ನೀಡಲಾಯಿತು. ಇದು ಎಷ್ಟು ಸರಿ ಅಂತ ಅನಿಸುತ್ತಾ? ಅದರಿಂದ ಧೋನಿ ಅವರು ಒಂದು ರೀತಿ ಸರಿಯಾಗಿ ಉತ್ತರವನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಮೋಸ್ಟ್ಲಿ ICCಗೆ ಈ ಒಂದು ಡಕ್ವರ್ತ್ ಲೂಯಿಸ್ ನಿಯಮ ಅರ್ಥ ಆಗಿಲ್ಲ ಅನಿಸುತ್ತೆ. ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕೇಳ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಅದರ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ ಒನ್ ಇಂಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.